ಗುಡುಬಿಟ್ಟು ಹಾರಿ ಹೊರಟಿದೆ ಆಸೆ ಬಾನಾಡಿ, ತನಗೇನು ಬೇಕೋ ಅರಸಿ ಹೊರಟಿದೆ ಜಗದಿ ಕಾದಾಡಿ. ದೂರ ತೀರದ ಕೂಗು ನಿನಗೀಗ ಕೇಳಿದೆ ಹೋಗು, ಇಲ್ಲಿ ಹುಟ್ಟಿದೆ ಅಲ್ಲಿ ಬದುಕಿದೆ ಇದುವೇ ವಿಧಿ ಬರಹ. ಸಂಚಾರಿ ವಿಜಯ್ ಹಬ್ಬ ಹೆಸರು ಕೇಳಿದ್ರೇನೆ ಮೈ ಜುಮ್ ಅನ್ಸುತ್ತೆ. ವಿದ್ಯಾಟ ನೋಡಿ ಅವರ ಬದುಕಲ್ಲಿ ಇನ್ನಷ್ಟು ಕಾಲ ಸಂಚಾರ ಮಾಡದೆ ಫುಲ್ ಸ್ಟಾಪ್ ಇಡುವಷ್ಟು ಕ್ರೂರಿತನ ಮೆರೆಯಿತು ಅನ್ಸುತ್ತೆ. ಜೀವನವೆಂಬ ಹಡಗೆ ಹಾಗೆ ಯಾವುದೇ ಸಮಯದಲ್ಲಿ ಬೇಕಾದರೂ ಮುಳುಗಬಹುದು ಎಂಬುದಕ್ಕೆ ನಮ್ಮ ಹತ್ತಿರ ಸಾಕಷ್ಟು ನಿದರ್ಶನಗಳಿವೆ. ಅದರಲ್ಲಿ ಭಾಗಿಯಾದ ಇನ್ನೊಬ್ಬ ವ್ಯಕ್ತಿಯೇ ಸಂಚಾರಿ ವಿಜಯ್. ಹೌದು, ಕೆಲವೊಂದು ತಪ್ಪು ಕೆಲವೊಂದು ಕೆಟ್ಟ ಗಳಿಗೆಯೋ ಗೊತ್ತಿಲ್ಲ, ಆದ್ರೆ ಇಂದು ಇದ್ದವರು ನಾಳೆ ನಮ್ಮ ಜೊತೆ ಶಾಶ್ವತವಾಗಿ ಇರಲ್ಲ ಎನ್ನುವ ಮಾತು ಎಷ್ಟೊಂದು ನೋವುಂಟು ಮಾಡುತ್ತದೆ ಎಂದು ಹೇಳಲು ಅಸಾಧ್ಯ. ರಾಷ್ಟ್ರೀಯ ಪ್ರಶಸ್ತಿ ವಿಜೇತ ಸಂಚಾರಿ ವಿಜಯ್ ಅವರಿಗೆ ಶನಿವಾರ ನಡೆದ ಅನಿರೀಕ್ಷಿತ ಬೈಕ್ ಅಪಘಾತದಲ್ಲಿ ತಲೆಗೆ ದೊಡ್ಡ ಮಟ್ಟದ ಪೆಟ್ಟಾಗಿತ್ತು. ತಕ್ಷಣ ಅಪೋಲೋ ಆಸ್ಪತ್ರೆಗೆ ದಾಖಲು ಮಾಡಿ ತಕ್ಷಣವೇ ಶಸ್ತ್ರಚಿಕಿತ್ಸೆ ಕೂಡ ಮಾಡಲಾಗುತ್ತದೆ. ಆದರೂ ಸಹ ಮೆದುಳಿಗೆ ದೊಡ್ಡ ಮಟ್ಟದ ಪೆಟ್ಟು ಬಿದ್ದಿದ್ದರಿಂದ ಸತತ ಪ್ರಯತ್ನಗಳನ್ನ ಮಾಡಿದ ವೈದ್ಯರು 48 ಗಂಟೆಗಳ ನಂತರ ಬ್ರೈನ್ ಡೆಡ್ ಎಂದು ಘೋಷಣೆ ಮಾಡ್ತಾರೆ. ಅನಂತರ ಅಂಗಾಂಗ ದಾನ ಮಾಡಲು ಕುಟುಂಬಸ್ಥರು ನಿರ್ಧಾರ ಮಾಡ್ತಾರೆ. ಸಾವಿನಲ್ಲೂ ಸಾರ್ಥಕತೆಯನ್ನ ಮೆರೆದ ವಿಜಯ್ ಹಲವರಿಗೆ ಜೀವದಾನ ನೀಡುವ ಮೂಲಕ ಅಭಿಮಾನಿಗಳ ಮನಸ್ಸಿಗೆ ಮತ್ತಷ್ಟು ಹತ್ತಿರವಾಗಿದ್ದಾರೆ. ಹಾರಿ ಹೊರಟಿದೆ ಆಸೆ ಬಾನಾಡಿ, ತನಗೇನು ಬೇಕೋ ಅರಸಿ ಹೊರಟಿದೆ ಜಗದಿ ಕಾದಾಡಿ. ದೂರ ತೀರದ ಕೂಗು ನಿನಗೀಗ ಕೇಳಿದೆ ಹೋಗು, ಇಲ್ಲಿ ಹುಟ್ಟಿದೆ ಅಲ್ಲಿ ಬದುಕಿದೆ ಇದುವೇ ವಿಧಿ ಬರಹ. ಸಂಚಾರಿ ವಿಜಯ್ ಬದುಕಿನ ಉದ್ದಕ್ಕೂ ಸಾಮಾಜಿಕ ಕಳಕಳಿ ಹೊಂದಿದ್ದ ವ್ಯಕ್ತಿ. ಸಿನಿಮಾ ರಂಗದಲ್ಲಿ ಗಾಡ್ಫಾದರ್ ಇಲ್ಲದೆ ಹಂತ ಹಂತವಾಗಿ ಮೇಲ್ಬಂದ ಸಂಚಾರಿ ವಿಜಯ್ ತಮ್ಮ ಒಂದು ನಟನೆಯಿಂದ, ತಮ್ಮ ಒಂದು ಪ್ರತಿಭೆಯಿಂದ, ತಮ್ಮ ಒಂದು ಶ್ರಮದಿಂದ ಚಿತ್ರರಂಗದಲ್ಲಿ ತಮ್ಮದೇ ಆದ ಛಾಪನ್ನ ಮೂಡಿಸಿದಂಥವರು ಸಂಚಾರಿ ವಿಜಯ್. ನಟನಾಗಿ ಉಳಿಯದೆ ಸಾಮಾಜಿಕ ಕಳಕಳಿ ಹೊಂದಿದ್ದ ವ್ಯಕ್ತಿ. ಯಾವತ್ತಿಗೂ ಸಹ ತಾನೊಬ್ಬ ಹೀರೋ ಎಂದು ಫೀಲ್ ಮಾಡಿದವರಲ್ಲ ಸಂಚಾರಿ ವಿಜಯ್. ಅತಿ ಚಿಕ್ಕ ವಯಸ್ಸಿನಲ್ಲಿ ರಾಷ್ಟ್ರೀಯ ಪ್ರಶಸ್ತಿಗೆ ಭಾಜನರಾದ ಸಂಚಾರಿ ವಿಜಯ್ ಬೆಳೆದು ಬಂದ ರೀತಿಯೇ ರೋಚಕ. ನೋಡಿದ್ಯೇನೆ, ನೋಡಿದ್ಯಾ, ಪೇಟ ರುಚಿ ಹರಿಸ್ಕೊಂಡ್ಬಿಟ್ಟಿದ್ದಾನೆ. ಅದಕ್ಕೆ ನಾನು ಬೆಂಗಳೂರು ಬೇಡ ಬೇಡ ಅಂತ ಬಡ್ಕೊಂಡೆ. ನೋಡ, ಬರಲ್ಲ ಗಿರಲ್ಲ ಅನ್ನೋ ಮಾತೇ ಇಲ್ಲ, ನಾಳೆ ನಮ್ಮ ಹಳ್ಳಿಗೆ ಹೋಗ್ತಾ ಇದೀವಿ ಅಷ್ಟೇ. ಏನೋ ಚಿಕ್ಕಮಗಳೂರು ಜಿಲ್ಲೆಯ ಕಡೂರಿನ ಪಂಚಮಹಳ್ಳಿಯಲ್ಲಿ 1983ರ ಜುಲೈ 18ರಂದು ಜನಿಸಿದ್ದ ಸಂಚಾರಿ ವಿಜಯ್ ಬಾಲ್ಯದಲ್ಲೇ ರಂಗಭೂಮಿ ಹಾಗೂ ಚಿತ್ರಕಲೆಯಲ್ಲಿ ತೊಡಗಿಸಿಕೊಂಡಿದ್ರು. ಬಿಎಂಎಸ್ ಶಿಕ್ಷಣ ಸಂಸ್ಥೆಯಲ್ಲಿ ಇಂಜಿನಿಯರಿಂಗ್ ಪದವಿ ಮುಗಿಸಿ ಕೆಲಕಾಲ ಉಪನ್ಯಾಸಕರಾಗಿ ಸೇವೆ ಸಲ್ಲಿಸಿದ್ರು. ಬಳಿಕ ರಂಗಭೂಮಿಯತ್ತ ಕಾಲಿಟ್ಟರು. ಸಂಚಾರಿ ನಾಟಕ ತಂಡದಲ್ಲಿ ನಟನಾ ತಾಲೀಮು ಆರಂಭಿಸಿದ ವಿಜಯ್ ಸಿನಿರಂಗಕ್ಕೆ ಬಂದ ನಂತರ ಸಂಚಾರಿ ವಿಜಯ್ ಅಂತಾಲೇ ಜನಪ್ರಿಯತೆ ಗಳಿಸಿದ್ರು. ಕರ್ನಾಟಕ ಶಾಸ್ತ್ರೀಯ ಹಾಗೂ ಹಿಂದೂಸ್ತಾನಿ ಶಾಸ್ತ್ರೀಯ ಸಂಗೀತವನ್ನ ಕಲಿತಿದ್ರು. ಇನ್ನು ರಂಗಪ್ಪ ಹೋಗ್ಬಿಟ್ನ ಸಿನಿಮಾ ಮೂಲಕ ಸಿನಿರಂಗಕ್ಕೆ ಕಾಲಿಟ್ಟಿದ್ದ ಸಂಚಾರಿ ವಿಜಯ್ 24ಕ್ಕೂ ಹೆಚ್ಚು ಸಿನಿಮಾಗಳಲ್ಲಿ ಬಣ್ಣ ಹಚ್ಚಿದ್ರು. ನಾನು ಅವನಲ್ಲ ಅವಳು ಚಿತ್ರದ ಮೂಲಕ ಭಾರಿ ಜನಪ್ರಿಯತೆ ಪಡೆದಿದ್ರು. ಇದೇ ಚಿತ್ರದ ನಟನೆಗಾಗಿ ರಾಷ್ಟ್ರ ಪ್ರಶಸ್ತಿ ಕೂಡ ಒಲಿದಿತ್ತು. ಸಾಕಷ್ಟು ಕನಸುಗಳನ್ನ ಹೊತ್ತಿಕೊಂಡು ಇದ್ದ ಸಂಚಾರಿ ವಿಜಯ್ ಸಿನಿಮಾ ರಂಗದಲ್ಲಿ ಇನ್ನಷ್ಟು ಸಾಧಿಸಬೇಕೆಂಬ ಹಂಬಲ ಇಟ್ಟುಕೊಂಡಿದ್ದವರು. ಕನ್ನಡ ಚಿತ್ರರಂಗಕ್ಕೆ ಬರೋಬ್ಬರಿ 27 ವರ್ಷಗಳ ಬಳಿಕ ಒಂದು ರಾಷ್ಟ್ರ ಪ್ರಶಸ್ತಿ ತಂದುಕೊಟ್ಟ ಹಿರಿಮೆಗೆ ಪಾತ್ರರಾದ ಅವರು ದಿಗ್ಗಜರ ನಡುವೆ ತಮ್ಮ ಆಕ್ಟಿಂಗ್ ಮೂಲಕ ಕನ್ನಡ ಚಿತ್ರರಂಗಕ್ಕೆ ರಾಷ್ಟ್ರ ಪ್ರಶಸ್ತಿ ಬರನೀಗಿಸಿದ ಸಂಚಾರಿ ವಿಜಯ್ ಇಂದು ಇಹಲೋಕ ತ್ಯಜಿಸಿ ಹೋರಟಿದ್ದಾರೆ. ಹಾರಿ ಹೊರಟಿದೆ ಆಸೆ ಬಾನಾಡಿ, ತನಗೇನು ಬೇಕೋ ಅರಸಿ ಹೊರಟಿದೆ ಜಗದಿ ಕಾದಾಡಿ. ದೂರ ತೀರದ ಕೂಗು ನಿನಗೀಗ ಕೇಳಿದೆ ಹೋಗು,
ಸಮಾಜದ ಮೇಲೆ ಕಳಕಳಿ ಹೊಂದಿದ ಸಂಚಾರಿ ವಿಜಯ್ ಎಷ್ಟೋ ಬಡ ಜನರಿಗೆ ಕೊರೋನಾ ಸಂಕಷ್ಟದ ಸಮಯದಲ್ಲಿ ಸಹಾಯ ಹಸ್ತ ಚಾಚಿದ್ರು. ಸಮಾಜದ ಮೇಲೆ ವಿಶೇಷವಾದ ಗೌರವ ಇಟ್ಟುಕೊಂಡಿದ್ದ ವಿಜಯ್ ಸಾವಿರಾರು ಫುಡ್ ಕಿಟ್ಗಳನ್ನ ಹಂಚಿ ಮಾನವೀಯತೆ ಮೆರೆದಿದ್ರು. ಅಪಘಾತವಾದ ದಿನ ಸಹ ಅವರು ಸಮಾಜಮುಖಿ ಕೆಲಸ ಮಾಡಿಯೇ ಮನೆ ಕಡೆ ಹಿಂದಿರುಗಿದ್ರು. ಆದರೆ ವಿಧಿಯಾಟವೇ ಬೇರೆಯಾಗಿತ್ತು. ಅಂದು ಅವರು ಅಪಘಾತಕ್ಕೀಡಾಗುವವರು ಎಂದು ಯಾರು ಕೂಡ ಊಹಿಸಿರಲಿಲ್ಲ. ಆ ಅಪಘಾತ ಜೀವವೇ ತೆಗೆದುಕೊಂಡು ಹೋಗುತ್ತದೆ ಎನ್ನುವಷ್ಟು ಕ್ರೂರಿಯಾಗಿದೆ ಎಂದು ತಿಳಿದಾಗ ಕೋಟಿ ಕನ್ನಡಿಗರ ಪ್ರಾರ್ಥನೆ ಒಂದೇ ಆಗಿತ್ತು, ಬದುಕಿ ಬನ್ನಿ ಸಂಚಾರಿ ವಿಜಯ್ ಎಂಬುದು ಅಷ್ಟೇ. ಆದರೆ ಫಲಿಸಲಿಲ್ಲ ಕೋಟಿ ಕನ್ನಡಿಗರ ಪ್ರಾರ್ಥನೆ. ಕಳಚಿತು ಕನ್ನಡ ಚಿತ್ರರಂಗದ ಇನ್ನೊಂದು ಕೊಂಡೆ. ಅವರ ನಿಧನ ಕುಟುಂಬಕ್ಕೆ, ಕನ್ನಡ ಚಿತ್ರರಂಗಕ್ಕೆ ತುಂಬಲಾರದ ನಷ್ಟವಾಗಿದೆ. ಸೃಜನಾತ್ಮಕ ನಟ ಸಂಚಾರಿ ವಿಜಯ್ ಇನ್ನು ನೆನಪು ಮಾತ್ರ ಎಂದು ಕಂಬನಿ ಮಿಡಿದಿದೆ ಕರುನಾಡು. ಗೂಡು ಬಿಟ್ಟು ಹಾರಿ ಹೊರಟಿದೆ ಆಸೆ ಬಾನಾಡಿ, ತನಗೇನು ಬೇಕೋ ಅರಸಿ ಹೊರಟಿದೆ ಜಗದಿ ಕಾದಾಡಿ. ದೂರ ತೀರದ ಕೂಗು ನಿನಗೀಗ ಕೇಳಿದೆ. ಒಟ್ಟಿನಲ್ಲಿ ಉದಯೋನ್ಮುಖ ನಟನನ್ನ ಕಳೆದುಕೊಂಡ ಕರುನಾಡು ತಬ್ಬಲಿಯಾದ್ರೆ ಆಧಾರ ಸ್ತಂಭವಾಗಿದ್ದಂತಹ ಸಂಚಾರಿ ಇನ್ನಿಲ್ಲ ಎಂದು ಕುಟುಂಬಸ್ಥರು ಅರಗಿಸಿಕೊಳ್ಳಲಾದ ಆಕ್ರಂದನ ಮುಗಿಲು ಮುಟ್ಟಿದೆ. ಆದರೆ ಸಾವಿನಲ್ಲೂ ಸಾರ್ಥಕತೆ ಮೆರೆದ ನಟನಿಗೆ ಗೌರವಯುತ ಭಾವಪೂರ್ಣ ಶ್ರದ್ಧಾಂಜಲಿಯನ್ನ ಸಲ್ಲಿಸೋಣ. ಮಿಸ್ ಯು ಸಂಚಾರಿ ವಿಜಯ್, ನೀವೆಂದಿಗೂ ಅಜರಾಮರ. ಗೂಡು ಬಿಟ್ಟು ಹಾರಿ ಹೊರಟಿದೆ ಆಸೆ ಬಾನಾಡಿ, ತನಗೇನು ಬೇಕೋ ಅರಸಿ ಹೊರಟಿದೆ ಜಗದಿ ಕಾದಾಡಿ. ದೂರ ತೀರದ ಕೂಗು ನಿನಗೀಗ ಕೇಳಿದೆ ಹೋಗು. ಇಲ್ಲಿ ಹುಟ್ಟಿದೆ ಅಲ್ಲಿ ಬದುಕಿದೆ ಇದುವೇ ವಿಧಿ ಬರಹ.